ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಪುಷ್ಪಾಸ್ ಪುದೀನ ಕಿಚನ್ ಆಫ್ಟರ್ ಲಾಂಗ್ ಬ್ಯಾಕ್. ಹೋಪ್ ಆಲ್ ಆರ್ ಡೂಯಿಂಗ್ ಗುಡ್. ಸೊ ಇವತ್ತು ನಾನು ನಿಮಗೊಂದು ಇಂಟ್ರೆಸ್ಟಿಂಗ್ ಪ್ಲೇಸ್ ಅರೌಂಡ್ ಬ್ಯಾಂಗಳೂರು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಒಂದು ಫಾರೆಸ್ಟ್ ಒಳಗಡೆ ಅರೌಂಡ್ 5 ಕಿಲೋಮೀಟರ್ಸ್ ಹೋಗಬೇಕಾಗುತ್ತೆ. ವಿತಿನ್ 50 ಕಿಲೋಮೀಟರ್ಸಲ್ಲಿ ತುಂಬ ಅಮೇಝಿಂಗ್ ಆಗಿರುವಂಥ ಪ್ಲೇಸ್ ಆ್ಯಂಡ್ ಯು ವಿಲ್ ಎಂಜಾಯ್ ಇಟ್ ಡೆಫಿನೆಟ್ಲಿ. ಸೊ ಇಫ್ ಯು ಆರ್ ಪ್ಲಾನಿಂಗ್ ಫಾರ್ ಒನ್ ಡೇ ಔಟಿಂಗ್ ವಿತ್ ಫ್ಯಾಮಿಲಿ, ಫ್ರೆಂಡ್ಸ್ ಆ್ಯಂಡ್ ಟೀಮ್ ಔಟ್, ಸೊ ಡೆಫಿನೆಟ್ಲಿ ಯು ಕ್ಯಾನ್ ವಿಸಿಟ್ ಆ್ಯಂಡ್ ಯು ವಿಲ್ ಎಂಜಾಯ್ ಅ ಲಾಟ್. ಸೊ this is also very reasonable. They are charging 1298 per person with breakfast. Without breakfast 100 rupees ಕಮ್ಮಿ ಇರುತ್ತೆ. ಬ್ಯಾಂಡ್ ಇರುತ್ತೆ, ವೆಲ್ಕಮ್ ಡ್ರಿಂಕ್ ಆ್ಯಂಡ್ ಟೇಸ್ಟಿ ಆ್ಯಂಡ್ ವೆರೈಟೀಸ್ ಆಫ್ ಬ್ರೇಕ್ಫಾಸ್ಟ್ ತುಂಬ ಟೇಸ್ಟಿಯಾಗಿದೆ. ಸೊ ಯು ಫೀಲ್ ಲೈಕ್ ಯು ಆರ್ ಇನ್ಸೈಡ್ ಸಮ್ ಫಾರೆಸ್ಟ್ ಆ್ಯಂಡ್ 200 to 300 kilometers away from Bangalore, but it is around Bangalore only. Boating, swimming pool, rain dance and some adventurous games. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಾರೆ. ಸೊ ಡೆಫಿನೆಟ್ಲಿ ಯು ಕ್ಯಾನ್ ವಿಸಿಟ್ ಫಾರ್ ಒನ್ ಡೇ ಔಟಿಂಗ್. ಊಟ ಅಂತೂ ಎಕ್ಸಲೆಂಟ್, ಬೋತ್ ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಇದೆ, ತುಂಬ ಟೇಸ್ಟಿಯಾಗಿದೆ. ಫಾಲೋಡ್ ಬೈ ಈವ್ನಿಂಗ್ ಹೈ ಟೀ ವಿತ್ ಸ್ನ್ಯಾಕ್ಸ್. ಮಕ್ಕಳು ಕೂಡ ಈ ಥರ ಥ್ರಿಲ್ಲಿಂಗ್ ಗೇಮ್ಸ್ ತುಂಬ ಇದೆ. ಮತ್ತು ಈ ಪ್ಲೇಸ್ ಎಲ್ಲಿರೋದು ಅಂದರೆ ಬನರ್ಘಟ್ಟ ಫಾರೆಸ್ಟಿಂದ ಒಂದು 5 ಕಿಲೋಮೀಟರ್ಸ್ ಒಳಗಡೆ ಹೋದ್ಮೇಲೆ ಆರ್ಡೀಸ್ ನೇಚರ್ ರಿಟ್ರೀಟ್ ರೆಸಾರ್ಟ್ ಇದೆ. ನೀವೆಲ್ಲ ವಿಸಿಟ್ ಮಾಡಿ, ನಿಮ್ಮ ಕಮೆಂಟ್ಸ್ನ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬಾಯ್.